Hi guys, welcome back to Success Win ಚಾನಲ್. ಸೊ ನೀವು ಏರೋಪ್ಲೇನ್ ನೋಡಿದ್ರಲ್ವ ಎಷ್ಟು ದೊಡ್ಡದಾಗಿದೆ. ಸೊ ನೀವು ಹೊರಡ್ಬೇಕಾದ್ರೆ ನೀವು ವಿಂಡೋ ಸೀಟಲ್ಲಿ ಕೂತ್ರೆ ಎಷ್ಟು ಚೆನ್ನಾಗಿ ನೋಡ್ಬೋದು ಅಂತ ನಾನು ಇವಾಗ ತೋರಿಸ್ತೀನಿ. ಸೊ ನೀವು ಮೋಡದಲ್ಲಿ ಹೋಗ್ತಾ ಇದ್ದೀರಾ ಅಂತ ನಿಮಗೆ ಹೇಳಬೇಕಾಗುತ್ತೆ. ವಿಂಡೋ ಸೀಟಲ್ಲಿ ಈ ಥರ ನೋಡಿದಾಗ ಗೊತ್ತಾಗುತ್ತೆ. ಮತ್ತು ಸೂರ್ಯನ ಕಿರಣಗಳು ಕೂಡ ನೀವು ಚೆನ್ನಾಗಿ ನೋಡಬಹುದು. ಈ ಥರ ನಿಮಗೆ ವಿಂಡೋ ಸೀಟಲ್ಲಿ ಕೂತಾಗ ಈ ಥರ ಎಲ್ಲ ನೀಟಾಗಿ ಕಾಣಿಸುತ್ತೆ ಗೈಸ್. ಸೊ ಫ್ಲೈಟಲ್ಲಿ ನಮಗೆ ಮುಂಜಾನೆ ನಾಷ್ಟ ಏನು ಕೊಟ್ಟರು ಅಂದರೆ ಚಪಾತಿ ಮತ್ತು ಹಾಲು, ಆಮೇಲೆ ಒಂದು ಬ್ರೆಡ್ಡು ಮತ್ತು ಗೀ ಕೊಟ್ಟರು. ಸೊ ಅದ್ರ ಜೊತೆ ಒಂದು ವಾಟರ್ ಬಾಟಲ್ ಕೂಡ ಕೊಡ್ತಾರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನೀವು ಅಲ್ಲಿ ಸ್ಟಾರ್ಟಿಂಗೇ ಫ್ಲೈಟು ಹೋಗಬೇಕಾದ್ರೆ ಕೆಳಗಡೆ ನೋಡಿದರೆ ನಿಮಗೆ ಚೆನ್ನಾಗಿರೋ ವಾತಾವರಣ ಕೂಡ ನೋಡ್ಬೋದು. ನಮ್ಮ ಭೂಮಿ ಮೇಲೆ ಹೇಗೆಲ್ಲ ಕಾಣಿಸುತ್ತೆ, ಏನೆಲ್ಲ ಇದೆ ಅಂತ ಎಲ್ಲನೂ ಒಂದು ಕ್ಲಿಯರ್ ಪಿಕ್ಚರ್ಸ್ ಸಿಗುತ್ತೆ. ಆಮೇಲೆ ನಿಮಗೆ ಮಧ್ಯಾಹ್ನ ಊಟ ಸ್ವಲ್ಪ ರೈಸು, ದಾಲು ಮತ್ತು ಬ್ರೆಡ್ಡು ಕೂಡ ಕೊಟ್ಟರು. ಅದ್ರ ಜೊತೆಗೆ ಒಂದು ಐಸ್ ಕ್ರೀಮು ಮತ್ತು ಆರೆಂಜ್ ಜ್ಯೂಸ್ ಕೂಡ ಕೊಟ್ಟರು. ಸೊ ನೀವು ಫ್ಲೈಟಲ್ಲಿ ನಿಮಗೆ ಬೇಕಾದರೆ ಹಾಟ್ ಡ್ರಿಂಕ್ಸು ಕುಡಿಬೋದು, ಇಲ್ಲ ಅಂದರೆ ಕೂಲ್ ಡ್ರಿಂಕ್ಸು ಕೂಡ ಕುಡಿಬೋದಾಗುತ್ತೆ. ಅದು ನಿಮ್ಮ ಚಾಯ್ಸ್ ಆಗಿರುತ್ತೆ. ಸೊ ನಮಗೆ ಸಾಯಂಕಾಲ ಹೊತ್ತಿಗೆ ಸ್ನ್ಯಾಕ್ಸಿಗೆ ಸ್ವಲ್ಪ ಶಾವಿಗೆ ಮತ್ತು ಅದರ ಜೊತೆ ಒಂದು ಬಾಜಿ, ಆಮೇಲೆ ಒಂದು ಆರೆಂಜ್ ಜ್ಯೂಸು ಮತ್ತು ಸ್ವಲ್ಪ ಐಸ್ ಕ್ರೀಮ್ ಕೂಡ ಕೊಟ್ಟರು ಗೈಸ್. ಸೊ ಫ್ಲೈಟಲ್ಲಿ ನಮಗೆ ಈ ಥರ ಎಲ್ಲ ಫುಡ್ಡು ಕೊಟ್ಟರು. ಸೊ ನಿಮಗೆ ಬೇಕಾದರೆ ಎಕ್ಸ್ಟ್ರಾ ಬೇಕಾದರೂ ನೀವು ತಗೋಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಮತ್ತು ಈ ಸಕ್ಸಸ್ ಫ್ರೆಂಡ್ಸನ್ನು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಥ್ಯಾಂಕ್ ಯು.